ಏನ್ರಿ ಜಗಳ ಉಂಡು ಮಲಗು ತನಕ, ಆದರೆ ನಂಬದು ಮಲಗಿದ ಮೇಲೆ. ನಾವೇ ಸಿನಿಮಾ ತೋರಿಸೋರು ಅಂದರೆ ಜನ ನಮಗೆ ಸಿನಿಮಾ ತೋರಿಸ್ತಾರಲ್ಲ. ಕೆಲಸ ಮಾಡೋಕ್ಕೆ ನಾವು ಬೇಕಂತೆ, ಓಟ್ ಹಾಕಿಸ್ಕೊಳಕ್ಕೆ ನಾವು ಬೇಡವಂತೆ. ಚೆನ್ನಾಗಿದೆ ಲೆಕ್ಕಾಚಾರ. ಏನು ಕುಮಾರಸ್ವಾಮಿ ಅವರು ನಾವೇ ಸಿನಿಮಾ ತೋರಿಸೋದು ಅಂತ ಅನ್ನಂಗಿತ್ತು. ಆ್ಯಕ್ಚುಲಿ ಸಿನಿಮಾ ತೋರಿಸೋದು ನಾವು, ನೀವೇನಿದ್ರು ಕಾಸು ಹಾಕೋದು ಪ್ರೊಡ್ಯೂಸರ್ಸು. ಅರ್ಥ ಆಯ್ತಾ? ಅನ್ನಂಗೆ ಏನು ನಿಮ್ಮ ಪ್ರಾಬ್ಲಮ್ಮು? ಆ ತಾಯಿ ಕೃಪೆ ಇರೋವರೆಗೂ ನಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ನಿಮ್ಮ ಇಡೀ ಚಿತ್ರರಂಗ ಸುಮಲತ್ ಅವ್ರ ಬೆನ್ನಿಗೆ ನಿಂತಿದೆ. ನನ್ನ ಮಗ ನಾಯಕ ನಟನಾಗಿದ್ರು ಕೂಡ ಅವರಿಂದ ಯಾರೂ ಇಲ್ಲ. ಏನಂದ್ರಿ? ನಿಮ್ಮ ಮಗನಿಂದ ಯಾರೂ ಇಲ್ವಾ? ಒಳ್ಳೆಯ ಕತೆ ನಿಮ್ಮದು. ಬಾಹುಬಲಿ ಪಿಕ್ಚರ್ನಲ್ಲಿ ಬಲ್ಲಾಲ್ ಡೌನ್ಗಿದ್ದಂಗೆ ಎಲ್ಲ ಸವಲತ್ತು ಐತೆ. ಅಷ್ಟೇ ಏನು, ಈ ರಾಜ್ಯದ ಹಾಲಿ ಮುಖ್ಯಮಂತ್ರಿ ನೀವೇ ಇದ್ದೀರಾ, ಅದಕ್ಕಿಂತ ಇನ್ನೇನು ಬೇಕು? ನೋಡಿ ಬ್ರದರ್, ಗುಂಪು ಕಟ್ಕೊಂಡು ಬರ್ತಿರೋ ಅವರೆಲ್ಲ ಗ್ಯಾಂಗ್ಸ್ಟರ್ಗಳು. ನನ್ನ ಮಗ ಸಿಂಗಲ್ ಆಗಿ ಬರ್ತಾನೆ, ಮಾನ್ಸ್ಟರು. ಏನು, ನಿಮ್ಮ ಮಗ ಸಿಂಗಲ್ ಆಗಿ ಬರ್ತಾನ? ಅಪ್ಪ, ಚಿಕ್ಕಪ್ಪ, ತಾತ, ಅಜ್ಜಿ, ಅಮ್ಮ, ತಮ್ಮ ಎಲ್ಲ ಸೇರಿಸ್ಬಿಟ್ರೆ ಒಂದು ಮದುವೆಗಾಗುವಷ್ಟು ಜನ ಅವರೇ ಹಿಂದೆ. ಅದಕ್ಕಿಂತ ಬೇಕಾ? ನೋಡಿ ಬ್ರದರ್, ನೀವು ಸುತ್ತಿ ಬಳಸಿ ನಮ್ಮ ಡೈಲಾಗ್ನ ನಮಗೆ ತಿರುಗಿಸ್ತಾ ಇದ್ದೀರಿ. ಏನೇ ಆದರೂ ಸಿನಿಮಾದವ್ರಲ್ವೇ ನೀವು, ಬುದ್ಧಿ ಎಲ್ಲಿ ಬಿಡ್ತೀರಿ ಹೇಳಿ? ಬನ್ನಿ, ಅದು ಯಾರ್ಯಾರು ಅಖಾಡಕ್ಕೆ ಬರ್ತಿರೋ ಬನ್ನಿ. ಈ ಸಿನಿಮಾ ರಾಜಕೀಯ ಎರಡೂ ನೋಡಿದ್ದೇನೆ ನಾನು ಇನ್ನು ಬರ್ತೇನೆ. ಅಯ್ಯೋ ತಡೀರಿ, ಸಿದ್ದರಾಮಯ್ಯ ಅವ್ರು ಬರ್ತಾವ್ರೆ, ಮಾತಾಡ್ಸ್ಕೊಂಡು ಹೋಗಿ. ಏನ್ರಿ ಕುಮಾರಸ್ವಾಮಿಗಳೇ, ಆ ಅಮ್ಮ ಕೊನೆಗೂ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡ್ಬಿಡ್ತು. ನೀವು ಅವ್ರಿಗೆ ಟಿಕೆಟ್ ಕೊಟ್ಟು ಮೈಸೂರಿನಲ್ಲಿ ನಿಲ್ಸಿದ್ದಿದ್ರೆ ಹಿಂಗಾಗ್ತಿರ್ಲಿಲ್ಲ. ಒಳ್ಳೆ ಚೆನ್ನಾಗಿದೆ ಕಣ್ರಿ ಇದು. ನಿಮ್ಮ ಕುಟುಂಬಕ್ಕೆ ನಮ್ಮ ಆಶೆಗಳನ್ನ ಬಲಿ ಕೊಡೋಕ್ಕಾಯ್ತದ? ಎತ್ತು ಸೂತಿ ನಮ್ಮ ಬುಡಕ್ಕೆ ಬೋತೀರಿ ನೀವು. ಹಾಗಿದ್ರೆ ಏನು ಮಾಡೋದು ಈಗ? ಆ ಕಡೆ ಸ್ಟಾರ್ ಅಟ್ರಾಕ್ಷನ್ ಅಂತಕ್ಕಂಥ ಜಾಸ್ತಿ ಇದೆ. ನೋಡ್ರಿ, ಒಂದು ಕೆಲಸ ಮಾಡಿ ನೀವು. ಅವರು ಟಾಪ್ ಹೀರೋಗಳನ್ನ ಇಟ್ಕೊಂಡು ಆಡ್ತಾವ್ರಿ, ನೀವು ಟಾಪ್ ಹೀರೋಯಿನ್ಗಳನ್ನ ಹಾಕಂಗೆ ಗುಮ್ಮಿಸ್ಬಿಡಿ. ಹೆಂಗಿದ್ರು ಡೆಲ್ಲಿ ಕಳಿಸಿದ್ರಿ ಟಾಪ್ ಹೀರೋಯಿನ್ನ ಬೆಂಗಳೂರಿಗೆ ಮತ್ತೆ ಕರೆಸ್ಕೊಂಡಿದ್ದೀವಿ. ಆ ಅಮ್ಮನ್ನ ಮುಂದೆ ಇಟ್ಕೊಂಡು ಹೋದ್ರೆ ಮಂಡ್ಯ ಒಳಗೆ ಹೋದಂಗೆ ಓಟ್ ಬಂದಂಗೆ. ಒಂದು ಕೆಲಸ ಮಾಡಿ, ಆ ಅಮ್ಮನಿಗಿಂತ ಆ ಅಮ್ಮನ ಲವ್ವರ್ಗೆ ಮಂಡ್ಯದಲ್ಲಿ ಫ್ಯಾನ್ಸ್ ಜಾಸ್ತಿ, ಅವ್ರನ್ನೇ ಕರ್ಕೊಂಡು ಹೋಗ್ಬಿಡಿ. ಯಾರಪ್ಪ ಅಮ್ಮನ್ ಲವ್ವರು? ಎಲ್ಲಿ ಹುಡಿಕೊಂಡು ಹೋಗೋದು ಇವಾಗ? ನಾನೇ ಆ ಅಮ್ಮನ ಕಡೆ ಲವ್ವರು. ಯಾಕೆ ಟಿವಿನಲ್ಲಿ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದು ನೋಡಿಲ್ವಾ? ಗಂಡ ಹೆಂಡ್ರಿ ಜಗಳ ಉಂಡು ಮಲಗು ತನಕ, ಆದರೆ ನಂಬದು ಮಲಗಿದ ಮೇಲೆ.